Students, welcome to the online classes of chemistry. So today we will discuss about Rutherford nuclear model of an atom. Rutherford nuclear model of an atom. So here, that is, first we have to study the alpha ray particle or alpha particle scattering experiment. So look here, students. First here at the beginning, so it is Rutherford. He has taken, that is, a gold foil. He has taken a gold foil of, that is, 100 nanometer thickness, and around this, that is, a zinc sulfide fluorescent screen is placed, and then, that is, he has taken, that is, the radioactive elements or radioactive substances like alpha particles, which is kept in the lead block. And when these, that is, alpha ray particles are passed through, that is, this gold foil, passed through the gold foil. So therefore, Rutherford observed that, so that is, a few, that is, particles are passed through the gold foil without, that is, any deflection, without a deflection, and very, very few, that is, alpha particles are deflected to a wide angle, a very few deflected to a wide angle. And then, that is, out of, that is, 20,000, near about 20,000, not exactly 20,000, near about 20,000, one of the alpha ray particle rebounded back or bounced back or retraced back. So it is, here it is retraced back, it moves at the clear center and it again it come back. So like this, that is, it come back. So here, that is, it is called as alpha ray scattering, and by this alpha ray scattering he come to know that the every, that is, atom consists of a central, that is, a small part that is called as the nucleus, and that nucleus contains, that is, a positively charged part, and then, that is, a proton. So therefore, here, that is, this structure of atom can be identified. Let us see, that is, once again I will explain here. Look here. So alpha ray scattering experiment. So number one, a small amount of radioactive substances like alpha particle is placed in the lead chamber or lead block. Is it clear? A small amount of alpha radioactive substances like alpha particles are placed in the lead block or lead chamber, and a stream of these alpha particles are passed through the gold foil, bangarad foil olag, gold foil. So that is, here Rutherford observed that, and this gold foil is covered by a zinc sulfide screen. That gold foil is covered by zinc sulfide fluorescent screen. So whenever the alpha particles come and hit to the screen, so it produces flash of light. It produces flash of light. And by this we come to know that, so it is alpha particle, wherever the alpha particle strikes or hit. So then when a stream of alpha particle passed through the gold foil, so Rutherford observed that a few alpha particles are passed through the gold foil and hit to the screen, zinc sulfide screen. And a very few alpha particles, so when they hit to the gold foil, they are deflected to a wide angle. So like this, that is, these are deflected to a wide angle, and out of that is 20,000, so it is one alpha particle ray, so it is bounced back. It moves exactly at the center and it bounces back. So then he has given answer for that. So ಏನು ಹೇಳಿದೆ ಇಲ್ಲಿ ನೋಡಿರಿ, ನೆನಪಿಟ್ಕೊಡ್ರಿ. ಸೊ ಅಲ್ಫಾ ಪಾರ್ಟಿಕಲ್ಗಳು ರೇಡಿಯಾಕ್ಟಿವ್ ಸಬ್ಸ್ಟೆನ್ಸ್, ಇದು ಲೆಡ್ ಬ್ಲಾಕ್ನಾಗ ಇಡ್ತೀವಿ. ಯಾಕೆ ಲೆಡ್ ಬ್ಲಾಕ್ನಾಗ ಇಡ್ತೀವಪ್ಪ ಅಂದರೆ, ಲೆಡ್ ಬ್ಲಾಕ್ ಏನದಲ್ಲ, ಎಂಡ್ ಪ್ರಾಡಕ್ಟ್ ಅದ, ಇದ್ರಾಗ ರೇಡಿಯೇಷನ್ಸ್ಗಳು ಪಾಸ್ ಆಗಲ್ಲ. ಅಲ್ಫಾ ಪಾರ್ಟಿಕಲ್ಗಳಾಗಲಿ ಅಥವಾ ಯಾವುದೇ ರೇಡಿಯಾಕ್ಟಿವ್ ಎಲಿಮೆಂಟ್ಸ್ಗಳಾಗಲಿ, ಇದರೊಳಗೆ ಏನದಲ್ಲ, ಸೊ ಇಟ್ ಈಸ್ ಇದರಿಂದ ಪಾಸ್ ಆಗಲ್ಲ ಹೊರಗಡೆ, ಈ ಕಡೆ ಎಮಿಟ್ ಆಗಲ್ಲ ಹೊರಗಡೆ ಬ್ಯಾಕ್ ಸೈಡ್. ಆಯಿತು, ಅದಕ್ಕೆ ಏನದಲ್ಲ, ಲೆಡ್ ಚೇಂಬರ್ದಲ್ಲಿ ಇಡ್ತೀವಿ ನಾವು. ಸೊ ಪೆನೆಟ್ರೇಟ್ ಆಗಲಿ ಇದ್ರೊಳಗಿಂದ. ಸೊ ನೋಡಿ, ಇಲ್ಲಿ ಅಲ್ಫಾ ಪಾರ್ಟಿಕಲ್ಗಳು ಇಟ್ಟಿವಿ ನಾವಿಲ್ಲಿ, ಅಲ್ಫಾ ಪಾರ್ಟಿಕಲ್ ಇಟ್ಟಿವಿ. ಆಮೇಲೆ ಇಲ್ಲಿಂದ ಅಲ್ಫಾ ಪಾರ್ಟಿಕಲ್ಗಳೇನದಲ್ಲ, ಸೀದಾ ಗೋಲ್ಡ್ ಫಾಯಿಲ್ ಮೇಲೆ. ಇದು ಬಂಗಾರದ ಫಾಯಿಲ್ ಅದ, ಇದು ಬಂಗಾರದ ತುಂಡದ, 100 nanometer ಥಿಕ್ನೆಸ್ ಅದ, 100 nanometer ಥಿಕ್ನೆಸ್ ಅದ, ಅತಿ ತೆಳ್ಳನ ಪ್ಲೇಟ್ ಅದ. ಈ ಪ್ಲೇಟ್ ಮೇಲೆ ಏನದಲ್ಲ, ಸ್ಟ್ರೀಮ್ ಪಾಸ್ ಮಾಡಿದ್ವಿ. ನೋಡಿರಿ ಇಲ್ಲಿ ಏನಾಗ್ತದೆ, ಇಲ್ಲಿ ಸ್ಟ್ರೀಮ್ ಪಾಸ್ ಮಾಡೋಣ, ಕೆಲವೊಂದಿಷ್ಟು ಅಲ್ಫಾ ಪಾರ್ಟಿಕಲ್ಗಳು ಸೀದಾ ಬಂದು ಇಲ್ಲಿ ಡಿಕ್ಕಿ ಹೊಡಿತಾವೆ.
ಆಮೇಲೆ ಕೆಲವೊಂದು ಪಾರ್ಟಿಕಲ್ಗಳು ಸೀದಾ ಬಂದು ಇಲ್ಲಿ ಸ್ಕ್ರೀನ್ ಡಿಕ್ಕಿ ಹೊಡಿತಾವೆ, ಇಲ್ಲಿ ಬಂದು ಡಿಕ್ಕಿ ಹೊಡಿತಾವೆ, ಇಲ್ಲೆಲ್ಲ ಸ್ಕ್ರೀನಿಗೆ ಬಂದು ಡಿಕ್ಕಿ ಹೊಡಿತಾವೆ. ಆಮೇಲೆ ಅಂದರೆ ಇಲ್ಲಿ ಏನಾದ್ರು ನಡು ಗ್ಯಾಪ್ ಉಳಿತದೆ ಇಲ್ಲಿ. ಆಮೇಲೆ ಯಾಕೆ ಗ್ಯಾಪ್ ಉಳಿತಪ್ಪ ಅಂತಂದರೆ ಕೆಲವೊಂದು ಅಲ್ಫಾ ಪಾರ್ಟಿಕಲ್ಗಳು ಏನದಲ್ಲಿ ಇಲ್ಲಿ ಬಂದು ಇಲ್ಲಿಂದ ಸೀದಾ ವೈಡ್ ಆ್ಯಂಗಲ್ಗೆ ಡಿಫ್ಲೆಕ್ಟ್ ಆಗಿಬಿಡ್ತದೆ. ಆಮೇಲೆ ಇಲ್ಲಿ ಏನದಲ್ಲ ಸ್ವಲ್ಪ ಹತ್ರ ಬಂದಿದ್ದು ಏನದಲ್ಲ ಇವು ವೈಡ್ ಆ್ಯಂಗಲ್ ಬಂದು ಇಲ್ಲಿ ಡಿಫ್ಲೆಕ್ಟ್ ಆಗಿಬಿಡ್ತದೆ. ಆಮೇಲೆ ಸೊ ಇಟ್ ಈಸ್ ಮೂರನೇದು. ಸೊ ನಿಯರ್ ಅಬೌಟ್ 20,000 ಒಳಗೆ 20,000 ಒಳಗೆ ಒಂದು ಅಲ್ಫಾ ಪಾರ್ಟಿಕಲ್ ಏನದಲ್ಲ ಸೀದಾ ಸೆಂಟ್ರಿಗೆ ಬರ್ತದೆ, ಮತ್ತೆ ಹೊಳ್ಳಿ ಹೋಗ್ಬಿಡ್ತದೆ ಹಿಂಗೆ. ಸೊ ಇಟ್ ಈಸ್ ಇದು ಏನದಲ್ಲ ಮೂರು ಅಬ್ಸರ್ವೇಷನ್ ಮಾಡಿದ. ಏನು ಮೂರು ಅಬ್ಸರ್ವೇಷನ್ ಮಾಡಿದೆ? ಆಲ್ಫಾ ಪಾರ್ಟಿಕಲ್ಸ್ಗಳು ಕೆಲವೊಂದು ಏನದಲ್ಲ ಏನು ಡಿಫ್ಲೆಕ್ಟ್ ಆಗಲಿಲ್ಲ, ಗೋಲ್ಡ್ ಥ್ರೂ ಬಂಗಾರದ ಮುಖಾಂತರ ಪಾಸ್ ಆಗಿ ಇಲ್ಲಿ ಬಂದು ಹಿಟ್ಟಾತಿಲ್ಲ. ಒಂದನೇದು. ನಂಬರ್ ಟು ಏನು ಹೇಳಿದ? ಸೊ ಕೆಲವೊಂದು ಅಲ್ಫಾ ಪಾರ್ಟಿಕಲ್ಗಳು ಸೊ ಇಲ್ಲಿಗೆ ಬಂದು ಇಲ್ಲಿ ಬಂದು ಏನದಲ್ಲ ವೈಡ್ ಆ್ಯಂಗಲ್ಗೆ ಏನದ ಡಿಫ್ಲೆಕ್ಟ್ ಅದು. ಎರಡನೇದು, ವೈಡ್ ಆ್ಯಂಗಲ್ ಡಿಫ್ಲೆಕ್ಟ್ ಅದು, ಇವು ಡಿಫ್ಲೆಕ್ಟ್ ಆಗಲಿಲ್ಲ. ಮೂರನೇದು, ಸೊ ದಟ್ ಈಸ್ ಕೆಲವೊಂದಿಷ್ಟು ಅಗ್ದಿ ಸೆಂಟ್ರದಾಗ ಬಂದಿದ್ದು ಏನದಲ್ಲ ಹೊಳ್ಳಿ ಏನದಲ್ಲ ಅದೇ ದಾರಿಯೊಳಗೆ ಬೌನ್ಸ್ ಬ್ಯಾಕ್ ಅದು. ಸೊ ಇದಕ್ಕೇನದಲ್ಲ ಮೂರು ಅಬ್ಸರ್ವೇಷನ್ ಮಾಡಿದ, ಇದಕ್ಕೆ ರೀಸನ್ ಹೇಳಿದ. ಸೊ ಏನು ರೀಸನ್ ಹೇಳಿದ? ಒಂದನೇದು ಏನು ಹೇಳಿದ್ವಿ ನಾವು ಇಲ್ಲಿ? ಸೊ ಇಟ್ ಈಸ್ ನಂಬರ್ ಒನ್ ಏನು ಹೇಳಿದ್ವಿ ಇಲ್ಲಿ? ಸೊ ಲುಕ್ ಹಿಯರ್, ಸೊ ಇಟ್ ಈಸ್ ಅಬ್ಸರ್ವೇಷನ್ ನಂಬರ್ ಒನ್, ಮೋಸ್ಟ್ ಆಫ್ ದ ಆಲ್ಫಾ ಪಾರ್ಟಿಕಲ್ ಪಾಸ್ಡ್ ಥ್ರೂ ದ ಗೋಲ್ಡ್ ಫಾಯಿಲ್ ಅನ್ಡಿಫ್ಲೆಕ್ಟೆಡ್. ಮೋಸ್ಟ್ ಆಫ್ ದ ಆಲ್ಫಾ ಪಾರ್ಟಿಕಲ್ ಪಾಸ್ಡ್ ಥ್ರೂ ದ ಗೋಲ್ಡ್ ಫಾಯಿಲ್ ಅನ್ಡಿಫ್ಲೆಕ್ಟೆಡ್, ಯಾವುದೂ ಡಿಫ್ಲೆಕ್ಷನ್ ಆಗಲಾರ್ದೆ ಏನದಲ್ಲ. ಸೊ ಇಟ್ ಈಸ್ ಹೌದು. ಇದಕ್ಕೆ ರೀಸನ್ ಏನು ಹೇಳಿದವ? ಸೊ ದ್ಯಾಟ್ ಇಟ್ ಇಂಡಿಕೇಟ್ಸ್ ದ್ಯಾಟ್ ಆ್ಯನ್ ಆಟಮ್ ಹ್ಯಾಸ್ ಅ ಎಂಪ್ಟಿ ಸ್ಪೇಸ್. ಏನು ಹೇಳಿದ್ರೊಳಗೆ? ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಎಂಪ್ಟಿ. ಆಟಮ್ ಒಳಗೆ ಏನದಲ್ಲ, ಸೊ ಇದು ಆಟಮ್ ಅದ ನೋಡ್ರಿಲ್ಲಿ, ಇದು ಆಟಮ್ ಅದ. ಆಮೇಲೆ ಇಲ್ಲಿ ಎಲೆಕ್ಟ್ರಾನ್ಸ್ಗಳದಾವು ನೋಡಿಲ್ಲಿ. ಇಲ್ಲಿ ಎಲೆಕ್ಟ್ರಾನ್ಸ್ಗಳದಾವು. ಸೊ ಇಟ್ ಈಸ್ ಏನದ ಇಲ್ಲಿ ಮೋಸ್ಟ್ ಆಫ್ ದ ಆಟಮ್ಸ್ ಏನದಲ್ಲ, ಸೊ ಇಟ್ ಈಸ್ ಇಲ್ಲಿ ಎಂಪ್ಟಿ ಸ್ಪೇಸ್ ಇರ್ತದೆ, ಇಲ್ಲಿ ಬಂದು ಡಿಕ್ಕಿ ಹೊಡೆದು. ಆಮೇಲೆ ಇಲ್ಲಿ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇರ್ತದೆ. ಈ ನ್ಯೂಕ್ಲಿಯಸ್ ಒಳಗೆ ಏನದಲ್ಲ, ಈ ನ್ಯೂಕ್ಲಿಯಸ್ ಒಳಗೆ ಪಾಸಿಟಿವ್ ಪಾರ್ಟ್ ಇರ್ತದೆ, ಅದ್ರ ಸೊಳಗೆ ಏನದಲ್ಲ. ಸೊ ಇಟ್ ಈಸ್ ಕೆಲವೊಂದು ಪಾರ್ಟಿಕಲ್ಗಳು ಇದ್ರ ಹತ್ರಕ್ಕೆ ಬಂದು ಇಲ್ಲಿ ಹೋದ್ವಿ. ಇಲ್ಲಿ ಲುಕ್ ಹಿಯರ್, ಇಲ್ಲಿ ಎಂಪ್ಟಿ ಸ್ಪೇಸ್ ಅದ, ಇಲ್ಲಿ ಎಂಪ್ಟಿ ಸ್ಪೇಸ್ ಅದ, ಪಾಸ್ ಆಗಿ ಹೋದು ಇದು. ಆಮೇಲೆ ಇಲ್ಲಿ ಏನದಲ್ಲ ಈ ಪಾಸಿಟಿವ್ ಚಾರ್ಜ್ ಹತ್ರ ಬಂತು, ಬಿಕಾಸ್ ಅಲ್ಫಾ ಪಾರ್ಟಿಕಲ್ಸ್ಗಳು ಏನದವು. ಸೊ ಇಟ್ ಈಸ್ ಅಲ್ಫಾ ಪಾರ್ಟಿಕಲ್ಸ್ ಆರ್ ಆಲ್ಸೋ ಪಾಸಿಟಿವ್ಲಿ ಚಾರ್ಜ್. ಆಮೇಲೆ ಇದು ಏನದಲ್ಲ ಪಾಸಿಟಿವ್ ಅದ, ಲೈಕ್ ಚಾರ್ಜಸ್ ಏನಾಗ್ತವೆ, ರಿಪೆಲ್ ಆಗ್ತವೆ. ಲೈಕ್ ಚಾರ್ಜಸ್ ಆರ್ ರಿಪೆಲ್ಡ್, ಅಲ್ಫಾ ಪಾರ್ಟಿಕಲ್ಸ್ ಪಾಸಿಟಿವ್ ಇರ್ತದೆ. ಸೊ ಇಟ್ ಈಸ್ ಈ ಅಲ್ಫಾ ಪಾರ್ಟಿಕಲ್ ಇಲ್ಲಿ ಬರ್ತದೆ, ಇದು ಪಾಸಿಟಿವ್ ಅದ, ಇಲ್ಲಿ ಅಲ್ಫಾ ಪಾರ್ಟಿಕಲ್ ಇಲ್ಲಿ ಬರ್ತದೆ ಇದು ಪಾಸಿಟಿವ್ ಅದ, ಇಲ್ಲಿ ಡಿಫ್ಲೆಕ್ಷನ್ ಆಗ್ತದೆ, ಇಲ್ಲಿ ಡಿಫ್ಲೆಕ್ಷನ್ ಆಗ್ತದೆ. ಆಮೇಲೆ 20,000 ಒಂದು ಅಲ್ಫಾ ಪಾರ್ಟಿಕಲ್ ಏನು ಹೇಳಿದ್ದೇನೆ ಇಲ್ಲಿ, ಎಕ್ಸಾಕ್ಟ್ ಏನದಲ್ಲ ಸೆಂಟರ್ದಲ್ಲಿ ಬರ್ತದೆ, ಇಲ್ಲಿ ಎಕ್ಸಾಕ್ಟ್ ಸೆಂಟರ್ದಲ್ಲಿ ಬರ್ತದೆ, ಇಲ್ಲಿಂದ ಏನದಲ್ಲ ಮತ್ತೆ ಹೊಳ್ಳಿ ಏನದಲ್ಲ. ಸೊ ಇಟ್ ಈಸ್ ಮತ್ತೆ ಹೊಳ್ಳಿ ಇಲ್ಲಿ ಬರ್ತದೆ. ಸೊ ಇಟ್ ಈಸ್ ಯಾಕಂತಂದರೆ ಇಲ್ಲಿ ಪಾಸಿಟಿವ್ದು ಏನದಲ್ಲ, ಸೊ ಇದ್ರದ್ದು ಪವರ್ ಜಾಸ್ತಿ ಇರ್ತದೆ. ಸೊ ಇಟ್ ಈಸ್ ಇಲ್ಲಿ ಬಂದುಬಿಡ್ತದೆ. ಸೊ ದಿಸ್ ಈಸ್ ದಟ್ ಈಸ್ ಅ ತ್ರೀ ರೀಸನ್ಸ್. ಅದಕ್ಕೆ ನೆನ್ಪಿಡ್ರಿ, ಒಂದೇದು ಏನು ಹೇಳಿದ, ಮೋಸ್ಟ್ ಆಫ್ ದ ಆಲ್ಫಾ ಪಾರ್ಟಿಕಲ್ಸ್ ಪಾಸ್ಡ್ ಥ್ರೂ ದ ಗೋಲ್ಡ್ ಫಾಯಿಲ್ ಅನ್ಡಿಫ್ಲೆಕ್ಟೆಡ್ ಆ್ಯಸ್ ನಥಿಂಗ್ ಇನ್ ದೇರ್ ಪಾತ್. ಅವುಗಳ ಹಾದಿಯಲ್ಲಿ ಏನೂ ಇರಲಾರ್ದಂಗೆ ಹೋಗಿ ಡೈರೆಕ್ಟ್ ಏನದಲ್ಲ ಡಿಕ್ಕಿ ಹೊಡಿತಾವು. ಆಮೇಲೆ ಎರಡನೇದು ಏನು ಹೇಳಿದೆ ಇಲ್ಲಿ, ಸೊ ಎ ಸ್ಮಾಲ್ ಅಮೌಂಟ್ ಆಫ್ ಅಲ್ಫಾ ಪಾರ್ಟಿಕಲ್ಸ್, ಎ ಸ್ಮಾಲ್ ಫ್ರ್ಯಾಕ್ಷನ್ ಆಫ್ ಅಲ್ಫಾ ಪಾರ್ಟಿಕಲ್ಸ್ ಆರ್ ಡಿಫ್ಲೆಕ್ಟೆಡ್ ಬೈ ಎ ಸ್ಮಾಲ್ ಆ್ಯಂಗಲ್, ಆರ್ ಡಿಫ್ಲೆಕ್ಟೆಡ್ ಬೈ ಎ ಸ್ಮಾಲ್ ಆ್ಯಂಗಲ್, ಬಿಕಾಸ್ ದೀಸ್ ಮೂವ್ ಟುವರ್ಡ್ಸ್ ದಿಸ್ ಪಾಸಿಟಿವ್ಲಿ ಚಾರ್ಜ್ಡ್ ಸೆಂಟರ್. ಈ ಪಾಸಿಟಿವ್ಲಿ ಚಾರ್ಜ್ ಸೆಂಟರ್ ಹತ್ರಕ್ಕೆ ಮೂವ್ ಆಗಿದ್ದಕ್ಕೆ ಇವು ಡಿಫ್ಲೆಕ್ಷನ್ ಆಕ್ಕವು ಇತ್ತು. ಆಮೇಲೆ ಮೂರನೇದನ್ನು ಹೇಳಿದ, ಎ ವೆರಿ ಫ್ಯೂ ಅಲ್ಫಾ ಪಾರ್ಟಿಕಲ್ ದಟ್ ಈಸ್ ಒನ್ ಔಟ್ ಆಫ್ 20,000 ಆರ್ ರಿಬೌನ್ಸ್ಡ್ ಬ್ಯಾಕ್, ಆರ್ ಬೌನ್ಸ್ಡ್ ಬ್ಯಾಕ್, ಆರ್ ದಟ್ ಈಸ್ ರಿಟ್ರೇಸ್ಡ್ ಬ್ಯಾಕ್. ಇವು 20,000 ಒಂದು ಏನದಲ್ಲ ಹೊಳ್ಳಿ ಹೋಗ್ತದೆ, ಯಾಕಂದ್ರೆ ಅದು ಎಕ್ಸಾಕ್ಟ್ಲಿ ಸೆಂಟರ್ ಹೋಗ್ಬಿಟ್ಟಿರ್ತದೆ. ಈಗ ಅದಕ್ಕೆ ರೀಸನ್ ಹೇಳಿದವ, ಏನು ಹೇಳಿದವ? ಸೊ ಅದಕ್ಕೆ ರೀಸನ್ ಹೇಳಿದ, ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ಆ್ಯನ್ ಆಟಮ್, ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ಆ್ಯನ್ ಆಟಮ್ ಈಸ್ ಎಂಪ್ಟಿ. ಇದೇನದಲ್ಲ ಜಗ ಖಾಲಿ ಅದ. ಸೊ ಇಟ್ ಈಸ್ ಇಲ್ಲಿ ಜಗ ಖಾಲಿ ಅದ, ಖಾಲಿ ಇರೋದ್ರಿಂದ ಏನದಲ್ಲ, ಸೊ ಇಟ್ ಈಸ್ ಇಲ್ಲಿ ಖಾಲಿ ಇರೋದ್ರಿಂದ, ಸೊ ಇಟ್ ಈಸ್ ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ಆ್ಯನ್ ಆಟಮ್ ಈಸ್ ಎಂಪ್ಟಿ. ಎಂಪ್ಟಿ ಇರೋದ್ರಿಂದ ಸೊ ಇಟ್ ಈಸ್ ಅಲ್ಫಾ ಪಾರ್ಟಿಕಲ್ಸ್ಗಳು ಈಸಿಯಾಗಿ ಪಾಸ್ ಥ್ರೂ ಆದವು. ಸೊ ದೇ ಡೈರೆಕ್ಟ್ಲಿ ಹಿಟ್ ಟು ದ ಸ್ಕ್ರೀನ್, ಇಲ್ಲಿ ಡೈರೆಕ್ಟ್ ಬಂದು ಏನದಲ್ಲ ಸ್ಕ್ರೀನಿಗೆ ಹಿಟ್ ಮಾಡಿದವು. ಆಮೇಲೆ ಎರಡನೇದು, ಸೊ ಇಟ್ ಈಸ್ ಎ ವೆರಿ ಫ್ಯೂ ಅಲ್ಫಾ ಪಾರ್ಟಿಕಲ್ಸ್ ವೆರಿ ಡಿಫ್ಲೆಕ್ಟೆಡ್. ಇವ್ಯಾಕ್ ಡಿಫ್ಲೆಕ್ಟ್ ಅದು? ಬಿಕಾಸ್ ದೀಸ್ ಮೂವ್ಸ್ ನಿಯರ್ ಟು ದ
ನ್ಯೂಕ್ಲಿಯಸ್ ದಟ್ ಈಸ್ ನಿಯರೆಸ್ಟ್ ಟು ದ ದಟ್ ಈಸ್ ಪಾಸಿಟಿವ್ ಸೆಂಟರ್. ಇವು ಪಾಸಿಟಿವ್ ಸೆಂಟರ್ಗೆ ಹೋದಗಳಿಗೆ ರಿಪಲ್ಸಿವ್ ಫೋರ್ಸ್ ಚಾಲು ಆಗ್ತದೆ. ಲೈಕ್ ಪೋಲ್ಸ್ ದಟ್ ಈಸ್ ರಿಪಲ್ಸಿವ್ ಈಚ್ ಅದರ್, ಸೊ ಇಟ್ ಈಸ್ ಲೈಕ್ ಪೋಲ್ಸ್ ಏನಾಕವು ರಿಪಲ್ಷನ್ ಆಗ್ತದೆ. ಸೊ ಇಟ್ ಈಸ್ ಇಲ್ಲಿ ರಿಪಲ್ಸಿವ್ ಫೋರ್ಸ್ ಆಕ್ಟ್ ಆಗ್ತದೆ. ಸೊ ಇಟ್ ಈಸ್ ಎಫ್ ಯು ಆಲ್ಫಾ ಪಾರ್ಟಿಕಲ್ ವೆರಿ ಡಿಫ್ಲೆಕ್ಟೆಡ್ ಬಿಕಾಸ್ ದಟ್ ಈಸ್ ದೀಸ್ ಮೂವ್ ಎಕ್ಸಾಕ್ಟ್ಲಿ ಎಟ್ ದ ಸೆಂಟರ್, ಸೊ ದೇರ್ ಫೋರ್ ದ ರಿಪಲ್ಸಿವ್ ಫೋರ್ಸ್ ಆಕ್ಟ್ ಆನ್ ಇಟ್. ಆ್ಯಂಡ್ ಥರ್ಡ್ ಒನ್, ಔಟ್ ಆಫ್ ದಟ್ ಈಸ್ 20,000, one that is particle that is rebounded back or that is retraced back because it moves exactly at the center, because it moves exactly at the center, so that is it is bounced back or it is retraced. So this is about alpha ray particle. ಇದು ಏನದಲ್ಲ, ಸೊ ಇಟ್ ಈಸ್ ಆಲ್ಫಾ ರೇ ಸ್ಕ್ಯಾಟ್ರಿಂಗ್ ಎಕ್ಸ್ಪೆರಿಮೆಂಟ್ ಹೇಳಿದ, ಆಲ್ಫಾ ಪಾರ್ಟಿಕಲ್ ಸ್ಕ್ಯಾಟ್ರಿಂಗ್ ಎಕ್ಸ್ಪೆರಿಮೆಂಟ್ ಅಂತ ಹೇಳಿದ. ಸೊ ಲೆಟ್ ಅಸ್ ಸೀ ದಟ್ ಈಸ್ ಒನ್ ಬೈ ಒನ್. ಸೊ ಏನು ಹೇಳಿದ್ವಿ ನಂಬರ್ ಒನ್ ಇಲ್ಲಿ, ಸೊ ಲುಕ್ ಹಿಯರ್, ಸೊ ಏನು ಬರಿತೀನಿ ಇಲ್ಲಿ, ಎ ಸ್ಮಾಲ್ ಅಮೌಂಟ್ ಆಫ್ ರೇಡಿಯೋ ಆಕ್ಟಿವ್ ಸಬ್ಸ್ಟೆನ್ಸಸ್ like alpha particles are placed in the lead block, are placed in the lead block. A stream of these alpha particles are passed through the gold foil. A stream of these alpha particles are passed through the gold foil. So it is thickness of ನ್ಯಾನೋಮೀಟರ್. Look here students, a circular zinc sulfide screen or a circular fluorescent film fluorescent screen of zinc sulfide is placed around the gold foil. Look here, it is number one, around the gold foil, means that is whenever the alpha particle struck or hit to the screen, it produces flash of light. So it is whenever the alpha particles hit the screen it produces flash of light, so that is number one. Look here students, a small amount of radioactive substance like alpha particles are placed in the lead block. A stream of these alpha particles are passed through gold foil. Here it is gold foil of thickness 100 nanometer, and a circular fluorescent screen of zinc sulfide is placed so around the gold foil. Gold foil suttarde whenever the alpha particle hit the screen or struck the screen, so therefore it produces the flash of light. Illi flash of light anta torustade. ಇದು ಸೋಟ್ ಈಸ್ ನಂಬರ್ ಒನ್. ಇನ್ನು ಇಷ್ಟಾದ ಮೇಲೆ ವಾಟ್ ಆರ್ ದ ಅಬ್ಸರ್ವೇಷನ್ ಮೇಡ್ ಬೈ ರುದರ್ಫೋರ್ಡ್. ಲೆಟ್ ಸಿ ದಟ್ ಈಸ್ ರುದರ್ಫೋರ್ಡ್ ಅಬ್ಸರ್ವೇಷನ್. ಲುಕ್ ಹಿಯರ್,
Rutherford observed that. So what is observed? Number one, most of the alpha particles, look here, most of the alpha particles are passed through. Here also I showed, most of the alpha particles are passed through the gold foil, undeflected, because it has an empty space. Because it has an empty space, most of the alpha particles passed through gold foil undeflected. Deflect angle, as there nothing in their path, avugala haadiyalli enilla, aa type hogibidutade. Most of the alpha particles passed through the gold foil undeflected. Undeflected pass adu illi band pass adu, they hit to the screen, they hit to the screen. Ernad, so it is number 2, a few alpha particles, a few alpha particles, so it is a few alpha particles, a small fraction of alpha particle and both, few alpha particle, a fraction of alpha particle was deflected, the alpha particles are deflected to a small angle, deflected to a small angle or by a small angle. Look here, a few alpha particle, a fraction of alpha particle are deflected by a small angle. So then third one, a very few, one out of 20,000, a very few alpha particles bounced back in the same direction. So it is bounced back, that is deflected nearly. So it is deflected nearly 180 degree. So remember here, that is rebounced back. So it is these three observation he made by that is passing through this gold foil. Look here students, number one, most of the alpha particle pass through the gold foil undeflected because atom has an empty space. Most of the alpha particle pass through the, that is atom, so because that is there is a gap or empty space in the atom. ಆಟಮ್ದಲ್ಲಿ ಖಾಲಿ ಜಾಗ ಇರ್ತದೆ, ತಿಳಿತು, ನ್ಯೂಕ್ಲಿಯಸ್ ಸೆಂಟರ್ ಇರ್ತದೆ, ಅದ್ರ ಸುತ್ತರದ ಎಲೆಕ್ಟ್ರಾನ್ ತಿರುಗುತ್ತಿರ್ತಾವೆ, ಆ ಎಲೆಕ್ಟ್ರಾನ್ ತಿರುಗು ಮುಂದೆ ಏನದಲ್ಲ, ಸೊ ಇಟ್ ಈಸ್ ಇಲ್ಲಿ, ಸೊ ಇದು ನ್ಯೂಕ್ಲಿಯಸ್ ಅದ, ಇಲ್ಲಿ ಎಲೆಕ್ಟ್ರಾನ್ಸ್ಗಳದಾವು, ಸೊ ಇಟ್ ಈಸ್ ಇದು ನಡುವರ್ಕ್ ಏನದಲ್ಲ, ಖಾಲಿ ಜಾಗ ಇರ್ತದೆ, ಎಂಟಿ ಸ್ಪೇಸ್ ಇರ್ತದೆ. ಅದ್ರ ಸಲುವಾಗಿ ಏನದಲ್ಲ, ಅವೇನು ಹೇಳಿದ, ಅಲ್ಫಾ ಪಾರ್ಟಿಕಲ್ಸ್ಗಳು ಅನ್ಡಿಫ್ಲೆಕ್ಟೆಡ್ ಆಗಿ ಹೋದವು ಆ್ಯಸ್ ನಥಿಂಗ್ ಇನ್ ದರ್ ಪಾತ್, ತಿಳಿತು. ಸೊ ಇಟ್ ಈಸ್ ಹಿಯರ್ ದೀಸ್ ದಟ್ ಈಸ್ ಹಿಟ್ ಟು ದ ಸ್ಕ್ರೀನ್. ಅಂದರೆ ಏನಂದಂಗೆ ಆತು ಅನ್ನೋದು, ಎಂಟಿ ಸ್ಪೇಸ್ ಅದ. ಆಮೇಲೆ ನಂಬರ್ 2, ಎ ಫ್ಯೂ ಅಲ್ಫಾ ಪಾರ್ಟಿಕಲ್ಸ್ ಆರ್ ಡಿಫ್ಲೆಕ್ಟೆಡ್ ಬೈ ಎ ಸ್ಮಾಲ್ ಆ್ಯಂಗಲ್. ಕೆಲವೊಂದು ಏನದಲ್ಲಿ ಇಲ್ಲಿ ಡಿಫ್ಲೆಕ್ಟ್ ಆದವು, ಇಲ್ಲಿ ಯಾಕೆ ಡಿಫ್ಲೆಕ್ಟ್ ಆದವು ನೋಡ್ರಿ, ಇಲ್ಲಿ ವೈ ದೀಸ್ ಆರ್ ಡಿಫ್ಲೆಕ್ಟೆಡ್. ಇದು ಸೀದಾ ಏನದಲ್ಲ, ಈ ಪಾಸಿಟಿವ್ ಪಾರ್ಟ್ ಹತ್ರಕ್ಕೆ ಬಂತು. ಇದರಿಂದ ಏನು ಗೊತ್ತಾಗ್ತದಪ್ಪ ಅಂತಂದರೆ, ಆ್ಯಟಮ್ದಲ್ಲಿ ಸೆಂಟ್ರದಾಗ ಪಾಸಿಟಿವ್ ಪಾರ್ಟ್ ಅದ, ಯಾಕಂದರೆ ಅಲ್ಫಾ ಪಾರ್ಟಿಕಲ್ಗಳೂ ಪಾಸಿಟಿವ್ ಪಾರ್ಟ್ ಅದ, ಪಾಸಿಟಿವ್ಲಿ ಚಾರ್ಜ್ ಪಾರ್ಟಿಕಲ್ ಅದು ಅಲ್ಫಾ ಪಾರ್ಟಿಕಲ್, ಇದು ಪಾಸಿಟಿವ್ ಅದ. ಅಂದರೆ ಏನಾಗಬೇಕು, ಅಲ್ಲಿ ರಿಪಲ್ಷನ್ ಆಗಬೇಕು. ಸೊ ಇಟ್ ಈಸ್ ಇಲ್ಲಿ ರಿಪಲ್ಷನ್ ಆತಿ, ಇಲ್ಲಿ ಈ ಅಲ್ಫಾ ಪಾರ್ಟಿಕಲ್ಗಳು ಇಲ್ಲಿ ಬಂದು ಇದು ಪಾಸಿಟಿವ್ ಅದ, ಅಲ್ಫಾ ಪಾರ್ಟಿಕಲ್ ಪಾಸಿಟಿವ್ ಅದಾವು, ರಿಪಲ್ಷನ್ ಆಗಿಬಿಡ್ತಿಲ್ಲಿ, ವೈಡ್ ಆ್ಯಂಗಲ್ ಹೋತು. ಯಾಕೆ ಹೋತಪ್ಪ ಅಂತಂದರೆ, ಈ ಅಲ್ಫಾ ಪಾರ್ಟಿಕಲ್ಗಳು ಪಾಸಿಟಿವ್ ಪಾರ್ಟ್ ಸನೀಪ ಹೋಗ್ಯಾವು. ಇಲ್ಲಿ ಅಲ್ಫಾ ಪಾರ್ಟಿಕಲ್ಗಳು ಯಾಕೆ ಅನ್ಡಿಫ್ಲೆಕ್ಟ್ ಆಗ್ಯಾವ ಅಂತಂದ್ರೆ, ಇವು ಅಲ್ಫಾ ಪಾಸಿಟಿವ್ ಪಾರ್ಟಿಂದ ಸ್ವಲ್ಪ ದೂರ ಅದಾವು. ಆಮೇಲೆ ಮೂರನೇದು, ಎ ವೆರಿ ಫ್ಯೂ ಅಲ್ಫಾ ಪಾರ್ಟಿಕಲ್ಸ್ ಬೌನ್ಸ್ಡ್ ಬ್ಯಾಕ್, ದಟ್ ಈಸ್ ರಿಫ್ಲೆಕ್ಟೆಡ್ ಇನ್ ನಿಯರ್ಲಿ 180 ಡಿಗ್ರಿ. ಯಾಕೆ ಹೊಳ್ಳಿ ಏನದಲ್ಲ ಬಂತು, ಯಾಕಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ಸೆಂಟ್ರದಾಗ ಹೋಗ್ತಾವೆ, ಸೆಂಟ್ರದಾಗ ಹೋದಗಳಿಗೆ ಏನದಲ್ಲ ಡಿಫ್ಲೆಕ್ಷನ್ ಜಾಸ್ತಿ ಇರ್ತಾವೆ, ಹಂಗೆ ಹೊಳ್ಳಿ ಬಿಡ್ತಾವೆ, ಬೌನ್ಸ್ಡ್ ಬ್ಯಾಕ್. ಸೊ ಇಟ್ ಈಸ್ ಹಿಯರ್ ದಟ್ ಈಸ್ ರದರ್ಫೋರ್ಡ್ ಡ್ರೀಫ್ ದಟ್ ಈಸ್ ಲುಕ್ ಹಿಯರ್. ಸೊ ದಟ್ ಈಸ್ ರದರ್ಫೋರ್ಡ್ ಡ್ರೀವ್ ದ ಫಾಲೋಯಿಂಗ್ ಕನ್ಕ್ಲೂಷನ್ಸ್.
ಸೊ ಇಟ್ ಈಸ್ ಏನು ಕನ್ಕ್ಲೂಷನ್ಸ್ ಹೇಳಿದ ರಿಗಾರ್ಡಿಂಗ್ ದ ಸ್ಟ್ರಕ್ಚರ್ ಆಫ್ ಆಟಮ್. ಸೊ ಇಟ್ ಈಸ್ ಏನು ಹೇಳಿದೆ, ನಂಬರ್ ಒನ್ ಇದ್ರ ಮೇಲಿಂದ ಕಾನ್ಸರ್ ಬರ್ಲಿಕ್ಕೆತ್ತೀನಿ ಇಲ್ಲಿ ನೆನ್ಪಿಟ್ಕೊಡ್ರಿ. ಸೊ ಇಟ್ ಈಸ್ ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ಆನ್ ಆಟಮ್. ಏನದು ಅಂತ ಹೇಳಿದೆ, ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಎಂಟಿ, ಖಾಲಿ ಅದ. ಸೊ ಇಟ್ ಈಸ್ ಎಂಟಿ, ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಎಂಟಿ. ಜಗ ಏನದಲ್ಲ ಪೂರ ಖಾಲಿ ಅದ. ಆ್ಯಂಡ್ ಮೋಸ್ಟ್ ಆಫ್ ದ ಆಲ್ಫಾ ಪಾರ್ಟಿಕಲ್ ಪಾಸ್ ಥ್ರೂ ದ್ಯಾಟ್, ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಎಂಟಿ. ದೇರ್ ಫೋರ್ ದ ಆಲ್ಫಾ ಪಾರ್ಟಿಕಲ್ಸ್ ಪಾಸ್ ಥ್ರೂ ಇಟ್. ಆಲ್ಫಾ ಪಾರ್ಟಿಕಲ್ಸ್ಗಳು ಏನಾಗ್ಬಿಡ್ತಾವೆ ಅಲ್ಲಿ ಪಾಸ್ ಆಗ್ತವೆ, ಅನ್ಡಿಫ್ಲೆಕ್ಟೆಡ್ ಪಾಸ್ ಆಗ್ತವೆ. ಸೊ ಇಟ್ ಈಸ್ ಮೋಸ್ಟ್ ಆಫ್ ದ ಆಲ್ಫಾ ಪಾರ್ಟಿಕಲ್ ಪಾಸ್ ಥ್ರೂ ದ ಫೈಲ್ ಅನ್ಡಿಫ್ಲೆಕ್ಟೆಡ್. ದೇರ್ ಫೋರ್ ದ ಆಲ್ಫಾ ಪಾರ್ಟಿಕಲ್ಸ್ ಆರ್ ಪಾಸ್ಡ್ ಥ್ರೂ ದ ಗೋಲ್ಡ್ ಫಾಯಿಲ್, ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಎಂಟಿ. ದೇರ್ ಫೋರ್ ದ ಆಲ್ಫಾ ಪಾರ್ಟಿಕಲ್ಸ್ ಆರ್ ಪಾಸ್ಡ್ ಥ್ರೂ ದ ಗೋಲ್ಡ್ ಫಾಯಿಲ್ ಅನ್ಡಿಫ್ಲೆಕ್ಟೆಡ್. ಸೊ ಇಟ್ ಈಸ್ ದ ರೀಸನ್ ಫಾರ್ ದಿಸ್. ಒನ್ ಏನು ಹೇಳಿದ್ವಿ, ದ ಮೋಸ್ಟ್ ಆಫ್ ದ ಸ್ಪೇಸ್ ಇನ್ ದ ಆಟಮ್ ಈಸ್ ಎಂಟಿ, ದೇರ್ ಫೋರ್ ದ ಆಲ್ಫಾ ಪಾರ್ಟಿಕಲ್ಸ್ ಪಾಸ್ ಥ್ರೂ ದ ಗೋಲ್ಡ್ ಫಾಯಿಲ್ ಅನ್ಡಿಫ್ಲೆಕ್ಟೆಡ್. ಎರಡನೇದು, ಎ ಫ್ಯೂ ಆಲ್ಫಾ ಪಾರ್ಟಿಕಲ್ಸ್ ಏನಾದರೂ ಯು ಫ್ಯೂ ಆಲ್ಫಾ ಪಾರ್ಟಿಕಲ್ಸ್. ಸೊ ಆಲ್ಫಾ ಪಾರ್ಟಿಕಲ್ಸ್ ವೆರಿ ಡಿಫ್ಲೆಕ್ಟೆಡ್ ಯು ಡಿಫ್ಲೆಕ್ಟ್ ಅದು ಯಾಕೆ ಡಿಫ್ಲೆಕ್ಟ್ ಅದು, ದೀಸ್ ಮೂವ್ಸ್ ನಿಯರ್ ಟು ದ ಪಾಸಿಟಿವ್ ಸೆಂಟರ್. ಸೊ ಇಟ್ ಈಸ್ ಡಿಫ್ಲೆಕ್ಟೆಡ್. ಸೊ ಇಟ್ ಈಸ್ ಡ್ಯೂ ಟು ದ ರಿಪಲ್ಸಿವ್ ಫೋರ್ಸ್ ಅಂತ ಕರಿತೀವಿ ನಾವು, ಡ್ಯೂ ಟು ದ ರಿಪಲ್ಸಿವ್ ಫೋರ್ಸ್ ಶೋಯಿಂಗ್ ದ್ಯಾಟ್ ಆಟಮ್ ಹ್ಯಾಸ್ ಎ ಪಾಸಿಟಿವ್ ಚಾರ್ಜ್. ರಿಪಲ್ಸಿವ್ ಫೋರ್ಸ್ ಶೋಯಿಂಗ್ ದ್ಯಾಟ್ ದೇರ್ ಇಸ್ ಎ ಪಾಸಿಟಿವ್ ಪಾರ್ಟ್ ಎಟ್ ದ ಸೆಂಟರ್. ದೇರ್ ಇಸ್ ಎ ಪಾಸಿಟಿವ್ ಪಾರ್ಟ್ ಎಟ್ ದ ಸೆಂಟರ್. ಲುಕ್ ಯರ್ ಸ್ಟೂಡೆಂಟ್ಸ್, ಸೆಕೆಂಡ್ ಒನ್, ಫ್ಯೂ ಆಲ್ಫಾ ಪಾರ್ಟಿಕಲ್ಸ್ ಆರ್ ಡಿಫ್ಲೆಕ್ಟೆಡ್ ಬೈ ಎ ಸ್ಮಾಲ್ ಆ್ಯಂಗಲ್. ಸೊ ಆನ್ಸರ್, ಎ ಫ್ಯೂ ಆಲ್ಫಾ ಪಾರ್ಟಿಕಲ್ಸ್ ವೆರಿ ಡಿಫ್ಲೆಕ್ಟೆಡ್ ಡ್ಯೂ ಟು ದ ರಿಪಲ್ಸಿವ್ ಫೋರ್ಸ್ ಶೋಯಿಂಗ್ ದ್ಯಾಟ್ ದೇರ್ ಈಸ್ ಎ ಪಾಸಿಟಿವ್ ಪಾರ್ಟ್ ಎಟ್ ದ ಸೆಂಟರ್. ಸೆಂಟರ್ದಲ್ಲಿ ಪಾಸಿಟಿವ್ ಪಾರ್ಟ್ ಇದೆ. ಸೊ ದಟ್ ಈಸ್ ದ ಸೆಂಟರ್ ಹ್ಯಾಸ್ ದಟ್ ಈಸ್ ಎ ಪಾಸಿಟಿವ್ ಪಾರ್ಟ್. ಅದ್ರ ಸೊಳಗೆ ಏನದಲ್ಲ, ಸೊ ಇಟ್ ಈಸ್ ಇಲ್ಲಿ ಏನಾಗೈತಿ ಡಿಫ್ಲೆಕ್ಷನ್. ಎ ಫ್ಯೂ ಆಲ್ಫಾ ಪಾರ್ಟಿಕಲ್ಸ್ ವೆರಿ ಡಿಫ್ಲೆಕ್ಟೆಡ್ ಡ್ಯೂ ಟು, ಸೊ ಇಟ್ ಈಸ್ ಡಿಫ್ಲೆಕ್ಟೆಡ್ ಡ್ಯೂ ಟು ದ ರಿಪಲ್ಸಿವ್ ಫೋರ್ಸ್ ಶೋಯಿಂಗ್ ದ್ಯಾಟ್ ದೇರ್ ಈಸ್ ಎ ಪಾಸಿಟಿವ್ ಪಾರ್ಟ್ ಎಟ್ ದ ಸೆಂಟರ್. ಸೆಂಟ್ರಿಗೆ ಪಾಸಿಟಿವ್ ಪಾರ್ಟ್ ಅದ. ಇಟ್ ಈಸ್ ಆನ್ಸರ್ ಫಾರ್ ಸೆಕೆಂಡ್ ಒನ್. ದೆನ್ ಥರ್ಡ್ ಒನ್, ಲುಕ್ ಹಿಯರ್, ಥರ್ಡ್ ಒನ್ ವಾಟ್ ಈಸ್ ಥರ್ಡ್ ಒನ್ ಲುಕ್ ಹಿಯರ್, ಎ ವೆರಿ ಫ್ಯೂ ಆಲ್ಫಾ ಪಾರ್ಟಿಕಲ್ಸ್ ಬೌನ್ಸ್ಡ್ ಬ್ಯಾಕ್ ಎ ವೆರಿ ಫ್ಯೂ ಆಲ್ಫಾ ಪಾರ್ಟಿಕಲ್ಸ್ ಬೌನ್ಸ್ಡ್ ಬ್ಯಾಕ್ ಬಿಕಾಸ್ ದೀಸ್ ಪಾರ್ಟಿಕಲ್ಸ್ ಮೋಡ್ ಎಕ್ಸಾಕ್ಟ್ಲಿ ಆಟ್ ದ ಸೆಂಟರ್ ಆಫ್ ದ ಪಾಸಿಟಿವ್ ಪಾರ್ಟ್ ಆ್ಯಂಡ್ ದಿಸ್ ಪಾಸಿಟಿವ್ ಪಾರ್ಟ್ ಈಸ್ ಕಾಲ್ಡ್ ಆಸ್ ಎ ನ್ಯೂಕ್ಲಿಯಸ್. ಆಫ್ ಎನ್ ಆಟಮ್ ಏನಂತ ಕರಿತೀವಿ ಅದಕ್ಕೆ ನಾವು ನ್ಯೂಕ್ಲಿಯಸ್ ಆಫ್ ಎನ್ ಆಟಮ್ ಅಂತ ಕರಿತೀವಿ.
So it is exactly at the center of the positive part, nucleus of an atom. So these observations made by Rutherford, and on the following basis. So it is on these all the following basis, on these all experimental analysis. So it is, he has given a nuclear, that is a model. Rutherford, a nuclear model of an atom. He has given a model how a nucleus is there in the atom. So it is on the basis of these all experiments. So he has given, that is, it is for 3 Mars. Look here, alpha ray scattering experiment is for 4 Mars. Alpha ray scattering in another illimitable ribak, 4 Mars, illimitable ribak, 4 Mars. Amele explain Rutherford nuclear model of an atom. Idu 3 Mars. Nenpittukodri. So it is experimental determination of alpha ray particles or alpha particle scattering experiment in adala 4 Mars igada. ಇದು ಇಷ್ಟು ಬರೀಬೇಕು ನೋಡಿರಿ, ಇಷ್ಟು ಬರೀಬೇಕು ಇಲ್ಲಿ ಮಟ. ಇದು ಇಲ್ಲಿಗೆ ಮುಗೀತಿ, ಇಲ್ಲಿಗೆ ಮುಗೀತು. ಇವು 3 ಆನ್ಸರ್ ಬರ್ತೀನಿ. ಸೊ ಇಟ್ ಈಸ್ ಇನ್ ಬೇಸ್ಡ್ ಆನ್ ದೀಸ್ ದಟ್ ಈಸ್ ಹೌ ಹೀ ದಟ್ ಈಸ್ ಮೇಡ್ ದಟ್ ಈಸ್ ನ್ಯೂಕ್ಲಿಯರ್ ಮಾಡಲ್ ಆಫ್ ಆನ್ ಆಟಮ್. Look here, students. Rutherford nuclear model of an atom, 3 Mars. Idu question katan. Explain Rutherford nuclear model of an atom. Ig bardino. Istu tan madidena alpha ray scattering experiment. Theito alpha particle scattering experiment, alpha ray scattering experiment katino. Theito on the basis of alpha ray scattering experiment. On the basis of alpha ray scattering experiment, Rutherford proposed a model for an atom. Rutherford in madida, so on the model anna madida. So it is en helidru navili, on the basis of alpha ray scattering experiment, alpha ray scattering experiment olaga, so Rutherford proposed the nuclear model of an atom. So it is in helide illi, so it is he made some observation and conclusions. So it is on the basis of alpha ray scattering experiment, so it is Rutherford proposed a nuclear model. ಏನು ಹೇಳಿದ, ರುದರ್ಫೋರ್ಡ್ ಪ್ರಪೋಸ್ಡ್ ಎ ನ್ಯೂಕ್ಲಿಯರ್ ಮಾಡಲ್ ಆಫ್ ಆನ್ ಆಟಮ್. ಸೊ ಅಕಾರ್ಡಿಂಗ್ ಟು ದಿಸ್ ಮಾಡಲ್, ಲುಕ್ ಹಿಯರ್, ನಂಬರ್ 1. ಸೊ ವಾಟ್ ಹಿ ಎಕ್ಸ್ಪ್ಲೈನ್ಡ್, ಇನ್ ಆನ್ ಆಟಮ್ ದ ಪಾಸಿಟಿವ್ ಚಾರ್ಜ್, ಇನ್ ಆನ್ ಆಟಮ್ ದ ಪಾಸಿಟಿವ್ ಚಾರ್ಜ್, ಐ ವಿಲ್ ಶೋ ಹಿಯರ್.
Look here. Here, the electrons are revolving around the nucleus. So here, so in an atom, the positive charge and the mass of an atom, remember the positive charge and mass of the atom is concentrated at the center, it is a very small region, and this small region is called as a nucleus. So what is number one? In an atom, the positive charge and mass of the, or that is the positive charge and mass of the atom, the mass of the atom is concentrated in a small region, and this small region is called as a nucleus. And its radius is near about, that is here its radius is near about 10^-15 meter, 10^-15 meter. That is minus 15. Atoms radius 10^-10, 10^-10 meter. So then second one, look here students, the nucleus is surrounded by electrons, and the nucleus is surrounded by electrons. So it is, these electrons are revolving around the nucleus. So one edhen helida, so positive part center dag irthade, amel complete mass of an atom enadala adrulaga concentrate agirthade, so it is idukke enadala nucleus anta karada. Eranedhen helida, electrons enadala nucleus suttirthavu, avu tirugutirthavu circular path nalli tirugutirthade, so it is circular path nalli tirugudakke enanta karada, orbits anta karada, enanta karada avukka orbits, kakshagalu anta karada, these are called as orbits. ಆಮೇಲೆ ಮೂರನೇದು ಹೆಂಗೆ ಇದು ಸುತ್ತರಿತಿರ್ತದಪ್ಪ ಅಂತಂದರೆ ದೀಸ್ ಆರ್ ರಿವಾಲ್ವಿಂಗ್ ಅರೌಂಡ್ ದ ನ್ಯೂಕ್ಲಿಯಸ್ ಇನ್ ಎ ಡೆಫಿನೆಟ್ ಸರ್ಕ್ಯುಲರ್ ಪಾತ್ ಕಾಲ್ಡ್ ಆರ್ಬಿಟ್ಸ್. ಇಟ್ ಈಸ್ ಸಿಮಿಲರ್ ಟು ದಟ್ ಆಫ್ ಸೋಲಾರ್ ಸಿಸ್ಟಮ್. ಸೋಲಾರ್ ಸಿಸ್ಟಮ್ ಕಂಪೇರ್ ಮಾಡಿದ, ಸೊ ಇನ್ ಸೋಲಾರ್ ಸಿಸ್ಟಮ್ ಏನಾಗ್ತದೆ, ದ ಪ್ಲಾನೆಟ್ಸ್ ಆರ್ ರಿವಾಲ್ವಿಂಗ್ ಅರೌಂಡ್ ದ ಸನ್. ಹಿಯರ್ ನ್ಯೂಕ್ಲಿಯಸ್ ಈಸ್ ದ ಸನ್, ನ್ಯೂಕ್ಲಿಯಸ್ ಏನದಲ್ಲ ಸೂರ್ಯ ಇದ್ದಂಗೆ, ಆ್ಯಂಡ್ ಎಲೆಕ್ಟ್ರಾನ್ಸ್ ಆರ್ ಲೈಕ್ ದಟ್ ಈಸ್ ಪ್ಲಾನೆಟ್ಸ್. ಸೊ ಥರ್ಡ್ ಒನ್, ದ ಎಲೆಕ್ಟ್ರಾನ್ಸ್ ಆ್ಯಂಡ್ ದ ನ್ಯೂಕ್ಲಿಯಸ್, ಈ ಎಲೆಕ್ಟ್ರಾನ್ ಮತ್ತು ನ್ಯೂಕ್ಲಿಯಸ್ ನಡುವರ್ಕ್ ಏನದಲ್ಲ, ದ ಎಲೆಕ್ಟ್ರಾನ್ಸ್ ಆ್ಯಂಡ್ ನ್ಯೂಕ್ಲಿಯಸ್ ಆರ್ ಹೆಲ್ಡ್ ಟುಗೆದರ್ ಬೈ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್. ದೀಸ್ ಆರ್ ಹೆಲ್ಡ್ ಟುಗೆದರ್ ಬೈ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್. ಒಂದು ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಂದ ಹಿಡಿಯಲ್ಪಟ್ಟಿರ್ತಾವೆ, ಅದ್ರ ಸಲುವಾಗಿ ಎಲೆಕ್ಟ್ರಾನ್ ಜಿಗಿದು ಹೊರಗೋಂಗಿಲ್ಲ, ಆಮೇಲೆ ಒಳಗಡೆ ಬರೋಂಗಿಲ್ಲ. ಸೊ ಇಟ್ ಈಸ್ ಇಲ್ಲಿ ಫಿಸಿಕ್ಸ್ನಾಗ ಓದಿರಿ ನೀವು, ತೀತ ಆ ಟೈಪ್ ಏನದ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇರ್ತದೆ. ಸೊ ಇವು ಮೂರು ಏನದಲ್ಲ ನ್ಯೂಕ್ಲಿಯರ್, ದಟ್ ಈಸ್ ರದರ್ಫೋರ್ಡ್ ನ್ಯೂಕ್ಲಿಯರ್ ಮಾಡಲ್ ಆಫ್ ಆನ್ ಐಟಮ್, ಇವು ಮೂರು ಬರೀಬೇಕು, 3 marks. ಎಕ್ಸ್ಪ್ಲೇನ್ ರದರ್ಫೋರ್ಡ್ ನ್ಯೂಕ್ಲಿಯರ್ ಮಾಡಲ್ ಆಫ್ ಆನ್ ಐಟಮ್, ಇದನ್ನು ಬರೀಬೇಕು. ಎಕ್ಸ್ಪ್ಲೇನ್ ಆಲ್ಫಾ ರೇ ಸ್ಕ್ಯಾಟರಿಂಗ್ ಎಕ್ಸ್ಪೆರಿಮೆಂಟ್ ಅಂದರೆ ಫಸ್ಟ್ ಹೇಳಿದ್ದು ಬರೀಬೇಕು ಇಲ್ಲಿ, ತೀತು. ಸೊ ಇಟ್ ಈಸ್ ನಂಬರ್ ಒನ್ ಇನ್ ಆನ್ ಐಟಮ್. ಸೊ ಏನು ಹೇಳಿದ್ವಿ ಇಲ್ಲಿ, ಇನ್ ಆನ್ ಐಟಮ್ದಾಗ ದ ಪಾಸಿಟಿವ್ ಚಾರ್ಜ್ ಎಲ್ಲಿರ್ತದೆ, ಪಾಸಿಟಿವ್ ಚಾರ್ಜ್ ಸೆಂಟರ್ದಾಗಿರ್ತದೆ, ದ ಪಾಸಿಟಿವ್ ಚಾರ್ಜ್ ಆ್ಯಂಡ್ ದ ಮಾಸ್ ಆಫ್ ದ ಆಟಮ್ ಈಸ್ ಕಾನ್ಸಂಟ್ರೇಟೆಡ್, ದ ಮಾಸ್ ಆಫ್ ದ ಆಟಮ್ ಈಸ್ ಕಾನ್ಸಂಟ್ರೇಟೆಡ್ ಆಟ್ ದ ಸೆಂಟರ್, ಕಾನ್ಸಂಟ್ರೇಟೆಡ್ ಇನ್ ಎ ವೆರಿ ಸ್ಮಾಲ್ ರೀಸನ್, ಕಾನ್ಸಂಟ್ರೇಟೆಡ್ ಇನ್ ಎ ವೆರಿ small region or part called nucleus. ಏನಂತ ಕರೆದಿರೋದಕ್ಕೆ, called nucleus. Its radius ಎಷ್ಟದೆ, ನ್ಯೂಕ್ಲಿಯಸ್ ಏನದಲ್ಲ ಸಣ್ಣದಿರ್ತದೆ, ಆಟಮ್ ದೊಡ್ಡದಿರ್ತದೆ, 10^-10 ಇರ್ತದೆ ಮೀಟರ್, ತೀತು. ಇಟ್ಸ್ ರೇಡಿಯಸ್ ಈಸ್ ಎಷ್ಟು, 10^-14. ದೆನ್ ಸೆಕೆಂಡ್ ಒನ್, ಲುಕ್ ಹಿಯರ್, ಏನು ಹೇಳಿದ್ವಿ ನಾವು, ದ ನ್ಯೂಕ್ಲಿಯಸ್ ಈಸ್ ಸರೌಂಡೆಡ್ ಬೈ ಎಲೆಕ್ಟ್ರಾನ್ಸ್, ಎಲೆಕ್ಟ್ರಾನ್ಸಿಂದ ಸುತ್ತರಿದ ಪಟ್ಟಲ್ಲಿರ್ತದೆ. ದ ನ್ಯೂಕ್ಲಿಯಸ್ ಈಸ್ ಸರೌಂಡೆಡ್ ಬೈ ಎಲೆಕ್ಟ್ರಾನ್ಸ್,
तेतो विच आर रिवॉल्विंग अराउंड द विच आर अराउंड द न्यूक्लियस न्यूक्लियस सुर तिरुक्त अराउंड द न्यूक्लियस विथ ए वेरी हाई स्पीड विथ ए वेरी हाई स्पीड इन ए सर्क्युलर इन ए डेफिनेट सर्क्युलर पाथ इन ए डेफिनेट सर्क्युलर पाथ कॉल्ड ऑर्बिट्स कक्षेगळु इन ए डेफिनेट सर्क्युलर पाथ कॉल्ड ऑर्बिट्स इदक्केनु हेळिदव इट इज जस्ट लाइक अ सोलार सिस्टम सो इट इज ही कंपेर्ड इट इट इज जस्ट लाइक इट इज like solar system in which the planets are revolving around the planets are revolving around the sun planets are revolving around the sun so it is sun is the nucleus and the electrons are like that is planets look here students the nucleus is surrounded by electrons which are revolving around the nucleus with a very high speed in a definite circular path called orbits ivugalige navu enadala kakshagalu antu kirtivi ivugale enadala kakshagalu idu center de enadala nucleus and that is these are that is similar to that of a solar system last one yen helthu navu illi so it is last one so number 3 the electrons and the electrons and the nucleus are held together the electrons and the nucleus are held together by electrostatic force of attraction by electrostatic force of attraction idu moodre nodkoti the electrons and the nucleus so these electrons and the nucleus are held together by electrostatic force of attraction so students so it is up to this that is the Rutherford nuclear we studied about alpha ray scattering experiment and Rutherford nuclear model so I think that is you come to know that is the it is for 3 marks and alpha ray scattering for 4 marks so thank you so in our next period we will discuss about that so thank you